ನಾವು ಗಂಡ ಹೆಂಡತಿ ಏಕಾಂತದಲ್ಲಿ ಇರ್ಬೇಕಾದ್ರೆ ಬಂದು ಈ ತರ ಕೆಟ್ಟ ಕೆಟ್ಟ ಗಾಡಿ ಹೇಳೋನು ಇವಳು ನನ್ನ ಲಾಟ್ರಿ ಮಾತಾಡಲ್ಲ ನರ್ಸು ನರ್ಸಪ್ಪ ಆದ್ರೆ ಅವಳಿಗೆ ಮೆಣಸಿನ್ಕಾಯಿ ಇಡ್ತಾಗ ತಿಮ್ಮ ಅಲ್ಲ ಕಣೋ ನನ್ನ ಲಂಗದ ಲಾಡಿನ ಯಾಕೋ ಕಿತ್ತಾಡಿದ್ಯಾ? ಅಯ್ಯೋ ಮೇಡಮ್ ನಿಮ್ಮನ್ ಲಂಗದ ಲಾಡಿಗೆ ಅಂತ ನಾನು ಕೈ ಹಾಕಿಲ್ಲ, ಮತ್ತೆ ಆ ದಿನ ನಮ್ಮ ಸೆಂಟ್ರಿಂಗ್ ಸ್ವಾಮಣ್ಣ ಕೈ ಹಾಕಿರ್ಬೇಕು. ಅದು ಹೋಗ್ಲಿ ಬಿಡು, ನನ್ನ ಸೀರೆ ನಡಿನ ಕೆಳಗೆ ತೂಗ್ಯಾಕ್ ಮಾಡಿದ್ಯಾ? ಆದ್ರೆ ನೀನ್ ಮಾಡಿರೋದು ಹೊಸ. ಈಗ ಏನೇ ಹೇಳೋ ಮೊದ್ಲಾಗೆ ಸರಿಯಾಗಿ ಮಾಡ್ತಾನೆ ಇಲ್ಲ. ಮೇಡಮ್ ಸರಿಯಾಗಿ ಮಾಡದೇ ಇರೋದು ಅಂತಾನೆ ಇಂದು ಕೈ ಹಾಕ್ತಾನೆ. ನಾನ್ ಹೇಳಿದ್ದು ಇಷ್ಟಿನ ಸರಿಯಾಗಿ ಮಾಡಕ್ ಬರಲ್ಲ ಅಂತ. ನಾನು ಬಹಳ ಹುಷಾರಾಗೆ ತಿಕ್ತಿದ್ದೆ, ಅವತ್ತು ಕಾವು ಜಾಸ್ತಿ ಇತ್ತು, ನಾನೇ ಬೇಗ ತಲುಪಿದೆ, ಇನ್ನು ದೊಡ್ಡದಾಯ್ತಿತ್ತು. ಯಾವ್ದು ಚೆನ್ನಡ ಸೀರೆ ತೂತು ಅಣ್ಣ, ಸೀರೆ ತೂತು ಆದ್ರ ಕಾರಣಂಗೆ ಬುದ್ಧಿ ಮಟ್ಟ ಅನ್ನಂಗೆ ಬರೋದಿಲ್ಲ. ಚೆನ್ನಡ ನೋಡು, ಚೆನ್ನಡ ನೋಡಿ ನನ್ನ ಮೇಡಮ್, ನೀವೇನ್ ಪುಕ್ಸೇಟಿ ಮಾಡಿಸ್ಕೊತೀರಾ? ಮತ್ತೆ ರೊಕ್ಕ ಕೊಡೋದಿಲ್ವಾ? ಮಾಡದೇ ಇದ್ರ ಇನ್ನೊಂದ್ಸರಿ ನಮ್ಮ ಹತ್ರ ಮಾಸ್ಗಳಕ್ಕೆ ನೀವು ಬಂದಿರಾ? ನಾವೇನಿಕ್ಲ ನಿನ್ನ ಹತ್ರ ಬರೋದು? ಅಯ್ಯೋ ಚೆನ್ನಣ್ಣ, ಗಾಬರಿ ಆಗ್ಬೇಡ, ಇಸ್ತ್ರಿ ಮಾಡ್ಕೊಳಕ್ಕೆ ಬಣ್ಣ ತಟ್ಟೆ ಮರಳಾಗಿ ಸುಣ್ಣದ ಮನೆ ಕೆಡಿದ್ರು ಅಂದಂಗೆ ಹೆಂಗಿದ್ದವನ್ ಹೆಂಗಾಗ್ಬಿಟ್ಲ? ಇದ್ಯಾವ್ದು ಹೊಸ ವೇಷ? ಇದ್ಯಾವ್ದ ರಾಜಕೀಯದ ಬಟ್ಟೆ? ಅಣ್ಣ ಇದ್ಯಾರ್ದು ಅಲ್ಲ, ಇದು ನಂದೆ. ನಾನು ಇತ್ತೀಚೆಗೆ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿದ್ದೀನಿ. ಅಯ್ಯಯ್ಯೋ, ಹುಚ್ಚಿಲ್ಲ ಬೆಪ್ಪಿಲ್ಲ ಶಿವಲೀಲೆ ಅಂದಂಗೆ ನಿನ್ಗೆ ಹಾಕೋಬೇಕು ಮುದವಿ ರಾಜಕೀಯ? ಹೆಂಗೋ ಊರಲ್ಲಿ ಹೆಂಗಸ್ರು ಮಕ್ಳು ಹಳೆ ಬಟ್ಟೆ ತಿಕ್ಕೊಂಡು ನಾ ಕಾಸ ಸಂಪಾದನೆ ಮಾಡ್ಕೊಂಡು ಹೆಂಡತಿ ಮಕ್ಕಳ ಜೊತೆ ಆರಾಮಾಗಿ ಊರಲ್ಲಿ ತಿರ್ಗಾಡ್ಕೊಂಡು ಇರ್ದೇನೆ ನಿನ್ಗೆ ಹಾಕೋಬೇಕು ಈ ರಾಜಕೀಯ? ನೋಡು ಚೆನ್ನಣ್ಣ, ಅದಕ್ಕೆ ನಿನ್ ತಟ್ಟು ಬಡ್ಡಿ ಮಗ ಅನ್ನೋದು. ರಾಜಕೀಯ ಬಟ್ಟೆ ಹಾಕೊಂಡು ನಮ್ ಚಿಕ್ಕಲ್ಲದ ಒಳಗೆ ಒಂದು ರೋಡ್ ಬಂದ್ಬಿಟ್ರ ಜನ ಎಂತ ಮರ್ಯಾದೆ ಕೊಡ್ತಾರ ಗೊತ್ತಾ? ಆದ್ರೂ ಇನ್ ಕೆಲವು ಕಡೆ ಟೊಮಾಟೋ ಹಣ್ಣು ಕೋಳಿ ಮಟ್ಟ ತಗೊಂಡಿರ್ಬೇಕಲ್ಲ ನಿಂಗೆ. ಹೌದು ಚೆನ್ನಣ್ಣ, ನೀ ಹೇಳೋ ಮಾತು ಸತ್ಯನೇ. ನೋಡ ಚೆನ್ನಣ್ಣ, ಈ ಖಾದಿ ಬಟ್ಟೆ ಹಾಕೊಂಡು ರಾಜಕೀಯ ಮಾಡಿ ಬೇಕಾದಷ್ಟು ಜನ ಸಾಕಾಗ ಸಂಪಾದನೆ ಮಾಡಿ ಮುಂದರ್ಬಿಟ್ಟವ್ರೆ. ಇನ್ ಕೆಲವರು ಮನೆ ಮಠ ಆಸ್ತಿ ಪಾಸ್ತಿನೆಲ್ಲ ಮಾರಿ ಹೆಂಡತಿ ಮಕ್ಕಳನ್ನ ಬಿಟ್ಬಿಟ್ಟು ಬೀದಿಗೆ ಬಂದ್ಬಿಟ್ಟವ್ರೆ. ಆದ್ರೆ ನಾನು ಈ ಬಟ್ಟೆನ ಯಾವಾಗ್ಲೂ ಹಾಕಲ್ಲ. ಎಲೆಕ್ಷನ್ ಟೈಮಲ್ಲಿ ಹಾಕೊಂಡು 4 ಕಾಸು ಸಂಪಾದನೆ ಮಾಡ್ಬಿಟ್ಟು ನಾನು ಐರನ್ ಅಂಗಡಿ ಇಸ್ತ್ರಿ ಪೇಟೆ ಏಟು ಮಾರ್ಬಿಟ್ಟು ಜೈವಿದ್ದವನಿಗೆ ಭಯವಿಲ್ಲ ಅಂದಂಗೆ ನೀನು ಒಂಥರ ಕಲಬೆರಕೆ ರಾಜಕಾರಣಿಕಲ್ಲ.
ಅದೇನಿಲ್ಲ ಕಿತ್ ತರದ ಹಾಕಿರೋದ್ ನೀನು ನನ್ ಮಗನೇ ನೀ ಕಂಡಾಗ ನಮ್ಮೂರ್ಲಿ ಒಂದ್ ಗೌರ್ಮೆಂಟ್ ಸ್ಕೂಲ್ ಇತ್ಲಾ ಇಲ್ಲ ಅದನ್ನ ಕಟ್ಟಿಸ್ತವ್ರು ಯಾರ್ಲ ಯಾರ್ಲ ಕಟ್ಸ್ತವನು ಯಾರು ಅಂದ್ರ ನಾನು ಅದೆಲ್ಲ ಹಾಳಾಗಲೆ ನೀ ಕಂಡಾಗ ನಮ್ಮೂರ್ಲಿ ಒಂದ್ ಅಂಗನವಾಡಿ ಇತ್ಲಾ ಇಲ್ಲ ಆ ಅಂಗನವಾಡಿನ ಇಲ್ಲಿ ದೇವನೂರಿಂದ ತರಿಸ್ತವ್ರು ಯಾರ್ಲ ತರಿಸ್ತವ್ರು ಯಾರು ಅಂದ್ರೆ ಈ ಅಖಿಲ ಕರ್ನಾಟಕದ ಲಾಂಡ್ರಿ ಸಂಘದ ಅಧ್ಯಕ್ಷ ತಿಮ್ಮೇಶ ಅದೆಲ್ಲ ಹಾಳಾಗೋಲಿ ದೊಡ್ಡ ಕಾಲದಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಓಪನ್ ಆಗಿ ಎಷ್ಟು ವರ್ಷ ಆಯ್ತಪ್ಪ ಒಂದ್ 15-20 ವರ್ಷ ಆಗಿರ್ಬೋದಕ್ಕಲ್ಲ ಈಗ ಒಟ್ಟು ಬಂದವರೆಲ್ಲ ಎಲ್ಲಿ ಕರ್ಕೊಯ್ತಿದ್ರಲ್ಲ ಎಲ್ಲ ತಗಡೂರ್ಗ್ ಹೋಯ್ತಿದ್ರು ಅದನ್ನ ತಪ್ಸಿ ದೊಡ್ಡ ಕಾಲದಾಗ ದಂಡಗದ ಕರ್ಕೊಂಡ್ ನರ್ಸ್ ಹಾಕ್ಸ್ತವ್ರು ಯಾರ್ಲ ಹಾಕ್ತವ್ರು ಅಂದ್ರ ನಾನೇ ಅಯ್ಯೋ ಅದೆಲ್ಲ ಹಾಳಾಗೋಲಿ ನಮ್ಮೂರು ಮಾಡ್ ತೋಬ್ಲಿ ಚಿನ್ಮಳಿ ಕ್ಯಾಪವಾಡಿ ಸುಬ್ಬ ಬೆಳ್ಳಪ್ಪನ್ ನಾಗರಾಜ ನೀಲಕ್ಕನ್ ಗುರ್ಸಮ್ಮಣ್ಣ ತಿಬೇನದಿ ಕುಳ್ಳ ಕಾಳು ಇಸ್ಪಿಟ್ ಆಡ್ತಾ ಟೋಲ್ ಅಂತ ಪೊಲೀಸ್ನವ್ರ ಕೈಗ ಸಿಕ್ಕಾಕೊಂಡಿದ್ರು ಅಲ್ಲಿ ಹೋಗಿ ಸ್ಟೇಷನ್ ಕರ್ಕ ಬಂದವ್ರು ಯಾರ್ಲ ಕರ್ಕ ಬಂದವ್ರು ಅವ್ರನ್ನ ಯಾರು ಅಂದ್ರೆ ಈ ಅಖಿಲ ಕರ್ನಾಟಕದ ಲಾಂಡ್ರಿ ಸಂಘದ ಅಧ್ಯಕ್ಷ ಅಯ್ಯೋ ಭಗವಂತ ಮೂರ್ತಿ ಚಿಕ್ಕದಾದ್ರು ಕೀರ್ತಿ ದೊಡ್ಡದು ಅನ್ನಂಗೆ ನಮ್ಮೂರ್ನಾಗ ಈ ರಾಜಕೀಯ ಸೇರ್ಕೊಂಡು ಬೋ ಕೆಲಸ ಮಾಡಿದ್ಯಾ ಬುಡ್ಲ ನೋಡು ಚೆನ್ನಣ್ಣ ರಾಜಕೀಯನ ಅಷ್ಟೊಂದು ಕೀಳಕ್ ಕಾಣ್ಬೇಡ ರಾಜಕೀಯ ಅಂದ್ರೆ ಈ ರಾಷ್ಟ್ರೀಯ ಜನತೆಯ ಕೀರ್ತಿಯ ಯಶಸ್ಸು ಅಂತ ಹೌದಾ ಹಾಗಾದ್ರೆ ರಾಷ್ಟ್ರೀಯ ಜನತೆಯನ್ನ ಕೀಳು ಮಟ್ಟಕ್ಕೆ ಇಳಿಯೋದು ಅಂತ ಅಲ್ವಾ ಲಾಂಡ್ರಿ ಅಯ್ಯೋ ಶಿವನೇ ಇವಳು ಮತ್ತೆ ನನ್ನ ಲಾಂಡ್ರಿ ಅಂತಾಳಲ್ಲ ಯಾಕಂಡನು ನೋಡಿ ನಲ್ಲು ಮೇಡಮ್ ರಾಜಕೀಯ ಅಂದ್ರೆ ಅಂದ್ರೆ ರಾವಣ ಯ ಅಂದ್ರೆ ಜಲಸಂಧ ಕಿ ಅಂದ್ರೆ ಕೀಚಕ ಯ ಅಂದ್ರೆ ಯಮ ಇವರ ಎಲ್ಲರ ಸಮ್ಮುಖವೇ ರಾಜಕೀಯ ಲಲ್ಲೋ ಎಲ್ಲೋ ನನ್ ಮಗನಿಗೆ ರಾಜಕೀಯದ ಹುಚ್ಚಿಡಿದು ತಲೆ ಕೆಟ್ಟೋಗಿದೆ ಬರೀ ಸುಮ್ನೆ ಏನೇನೋ ಮಾತಾಡ್ತಿದ್ದಾನೆ ಇವನ್ ಜೊತೆ ಹಿಂಗೆ ಇದ್ರೆ ನಮ್ಗೂ ಹುಚ್ಚಿಡ್ದು ಬೆಂಗಳೂರು ದೊಡ್ಡ ಆಸ್ಪತ್ರೆಗೆ ಸೇರ್ಕೊಂಡ್ ಬರ್ತಿದೆ ಬಾಡ್ರಮ್ಮಿ ಹೋಗ ಮನೆಗೆ ಬಾರೇ ನಲ್ಲಲ್ಲೋ ಬಾ ನನ್ ಮಗನ ನನ್ಗ ಹುಚ್ಚಿಡಿಸಿಯ ಲೋ ಚೆನ್ನ ಯಾವ್ದೋ ಹುಡುಗಿಯ ಡವ್ ಮಾಡಿ ಎತ್ತಾಕ ಬಂದು ತಾಲಿ ಕಟ್ಟಿದೆಯಾ ನಿನ್ ಹುಡುಗಿಗ ನಾ ಡವ್ ಹಾಕಿ ಅವಳನ್ನ ನನ್ನ ಹೋಗಲ್ಲ ನಾ ಮಾಡ್ಕೊಳ್ಳಿಲ್ಲ ಅಂದ್ರ ನಾನು ಅಖಿಲ ಕರ್ನಾಟಕ ಲಾಂಡ್ರಿ ಸಂಘದ ಅಧ್ಯಕ್ಷ ತಿಮ್ಮೇಸ್ತಿಲ್ಲ ನಲ್ಲು ಏನ್ ನಿನ್ನ ಹಲ್ಲು ನಿನ್ನನ್ನು ನೋಡ್ತಾ ಇದ್ರೆ ಸುರಿತ್ತೆ ನನ್ನ ಬಾಯಲ್ಲಿ ಜೊಲ್ಲು ಏನ್ ನಿನ್ನ ಮೂಗು ಮಾಗಿದ ಮಾವು ಏನ್ ನಿನ್ನ ತುಟಿ ತೊಂಡೆ ಹಣ್ಣು ಶಿವಪ್ಪ ಎಲ್ಲಿದೆಯಪ್ಪ ತಂದೆ ಏನಪ್ಪ ನಿನ್ ಲೀಲೆ ಹೆಣ್ಣಿಗ ಅಂದ ಕೊಟ್ಬಿಟ್ಟು ಗಂಡಿಗ ಆಸೆ ಇಟ್ಬಿಟ್ಟಿಲ್ಲಪ್ಪ ಹೆಣ್ಣಿಗೆಂದು ಅಂದ ಕೊಟ್ಟನು ನಮ್ಮ ಜೀವ ಗಂಡಿನಲ್ಲಿ ಆಸೆ ಇಟ್ಟನು ಹೆಣ್ಣಿಗೆಂದು ಅಂದ ಕೊಟ್ಟನು ನಮ್ಮ ಶಿವ ಗಂಡಿನಲ್ಲಿ ಆಸೆ ಇಟ್ಟನು ಹೆಣ್ಣು ಗಂಡು ಸೇರಿಕೊಂಡು ಮುಂದೆ ಬಂದು ಮಾಡುವಾಗ ಕಾಣದಂತೆ ಶಿವ ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು ಕೈಯ ಕೊಟ್ಟು ಓಡಿ ಹೋದನು ಕಾಣದಂತೆ ಮಾಯವಾದನು